ಸೊರಬ ತಾಲೂಕು ಚಿಕ್ಕಸಿ ಗ್ರಾಮದಲ್ಲಿದ್ವಿ. ಕೊಟ್ರೇಶ್ಗೌಡರು ಅಂತ ಹೇಳಿ ಚಿಕ್ಕಸಿ ಗ್ರಾಮದವರು ಪಾಲ್ಯವಸನ್ನು ನಮ್ಮ ಗ್ರೀನ್ ಪ್ಲಾನೆಟಿನ ತಂತ್ರಜ್ಞಾನವನ್ನು ಬಳಸಿ ಬೆಳೆಯನ್ನು ಬೆಳೆದಿದ್ದಾರೆ. ಹಾಗಲ ಬಳ್ಳಿಯನ್ನು ಸೀಡ್ಸ್ ಮಾಡಿದ್ದಾರೆ. ಅವ್ರ ಬಗ್ಗೆ ಅವರ ಅನುಭವನ ಅವ್ರು ಹೇಗೆ ಮಾಡಿದರು ಅದನ್ನು ಸ್ವಲ್ಪ ಅವರ ಮಾಹಿತಿ ತೊಗೊಳೋಣ. ಮೊದಲು ಅವ್ರು ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ ಸರ್. ಸರ್ ನಮಸ್ತೆ. ನಿಮ್ಮ ಹೆಸರು? ನನ್ನ ಹೆಸರು ಕೊಟ್ರೇಶ್ಗೌಡರು. ಯಾವ ಊರ? ಇಲ್ಲೇ ಚಿಕ್ಕಸ್ವಿ. ಸೊರಬ ತಾಲೂಕು? ಸೊರಬ ತಾಲೂಕು ಚಿಕ್ಕಸ್ ಚಿಕ್ಕಸ್ವಿ. ಇದನ್ನು ಮಾರ್ಗದರ್ಶನ ಕೊಟ್ಟವ್ರು ಯಾರು ನಿಮಗೆ? ಅದು ಔಷಧಿ ಇಲ್ಲ ಅಥವಾ ಔಷಧಿ ಯಾರು ಬಂದು ಹೇಳಿದರು? ಔಷಧಿ ನಮ್ಮ ಸೊರಬ ತಾಲೂಕು ಇಂಡಿಹಳ್ಳಿ ಗ್ರಾಮದ ಉಮೇಶ್ ಅಣ್ಣ ಅಂತ ಇದ್ದರು. ಅವರು ಫಸ್ಟು ನಾವು ಈಗೊಂದು ಭಾಳ ಫಸ್ಟಿಂದನೂ ಪರಿಚಯ ನಮಗೆ, ಆದರೆ ಇದ್ರ ಬಗ್ಗೆ ನಮಗೆ ಮಾಹಿತಿ ಇರಲ್ಲ. ಆಮೇಲೆ ರಮೇಶ್ ಅಂತ ಇಂಡಿಹಳ್ಳಿ, ಅವರು ಬಂದು ಒಂದ್ಸರಿ ಇದನ್ನೊಂದ್ಸರಿ ಟ್ರೈ ಮಾಡಿರಿ ಅಂತ ಹೇಳಿದರು. ಅದು ಹೋದ ಸರಿ ನಾವು ಅಡಿಕೆಗೆ ಯೂಸ್ ಮಾಡಿದ್ವಿ, ಇದು ಅಡಿಕೆ ಹಾಕಿದ್ವಿ, ಅದು ಅಡ್ಡಿಲ್ಲ, ಚೆನ್ನಾಗೆ ಬಂತು. ಅದೇ ಬೇರೆ ಇದೇ ಬೇರೆ ಮಾಡಿದ್ವಿ, ಅದು ಬೇರೆ ಸ್ವಲ್ಪ ಮೆಡಿಷನ್ ಎಲ್ಲ ಮಾಡಿದ್ವಿ. ಅದಕ್ಕೂ ಇದಕ್ಕೂ ಟ್ಯಾಲಿ ಮಾಡಿದ ಪರವಾಗಿಲ್ಲ ಅನ್ನಿಸ್ತತಿ. ಇದು ಗ್ರೀನ್ ಪ್ಲಾಟ್ನ ಸ್ವಲ್ಪ ಉತ್ತಮವಾಗಿ ಬೆಳೆ ಬಂತು. ಹಾಗಾಗಿ ಇದು ಪಾಲಿಯೋಸಿಗೆ ಒಂಚೂರು ಟ್ರೈ ಮಾಡೋಣ ಅಂತ ಇದನ್ನು ಮಾಡ್ತಾಯಿದ್ದೀವಿ. ಪರವಾಗಿಲ್ಲ. ಇದು ಸೀಡ್ಸು, ನಾವು ಹಗಲ್ ಬಳ್ಳಿ ಸೀಡ್ಸ್ ಮಾಡಿದ್ದೀವಿ. ಈ ಸೀಡ್ಸನ್ನು ಆ್ಯಕ್ಚುಲಿ ಅಂಕುರ್ ಕಂಪ್ನಿಯವರು ಅವರು ಪಾಲಿಯೋಸ್ ಒಳಗೆ ಆಗಲ್ಲ ಅಂತ ಅವರು ಇದು ಮಾಡಿದರು. ಆದರೂ ನಾವು ಒಂದು ಸರಿ ಟ್ರೈ ಮಾಡೋಣ ಅಂತಂದು ಟ್ರೈ ಮಾಡಿದ್ವಿ. ನಮ್ಮ ಸ್ನೇಹಿತರು ಉಮೇಶ್ ಅಣ್ಣರನ್ನ ಮಾರ್ಗದರ್ಶನ ತೊಗೊಂಡು ಇವೆಲ್ಲ ಗ್ರೀನ್ ಪ್ಲಾಂಟ್ ನೇರ್ದು ಮೆಡಿಷನ್ ಎಲ್ಲ ಉಪಯೋಗಿಸಿ ಮಾಡಿದ್ವಿ. ಆದರೆ ಇದ್ದುದರಲ್ಲಿ ಪರವಾಗಿಲ್ಲ ಅನ್ನಿಸ್ತತಿ. 8 ಗುಂಟೆ ಒಟ್ಟು 10 ಗುಂಟೆ ಪಾಲಿಯೋಸಿದ್ದು, 10 ಗುಂಟೆದಲ್ಲಿ 7 ಗುಂಟೆ ನಾವು ಹಗಲ್ಬಳ್ಳಿ ಹೆಣ್ಣನ್ನು ಮಾಡಿದ್ದೇವೆ. ಈಗ ಆಲೆ ಹಾಲಿ ಒಂದು 50 ಕೆಜಿ ಇಳುವರಿ ಬಂದತಿ. ಆ ಲೆಕ್ಕ ಹಾಕಿದರೆ ಇದ್ರ ಪವರ್ ಇದ್ರ ಮಾತ್ಮ ಚೆನ್ನಾಗೈತಿ ಅಂತ ಅನ್ನಿಸ್ತಾ ಇದೆ. ಅವರು ಕಂಪ್ನಿಯವ್ರೆಲ್ಲ ಬಂದು ಪಾಲಿಯೋಸ್ನೇ ಬರೋಣ ಅಂದ್ಕೊಂಡಿದ್ವಿ, ಆದರೂ ಬಂದತಿ, ಚೆನ್ನಾಗಿ ಬಂದತಿ, ಇದು ಏನು ಬಳಸಿದ್ರಿ ಅಂದರು. ಇದನ್ನೆಲ್ಲ ಮಾಹಿತಿ ಕೊಟ್ಟಿವಿ ಔಷಧಿ ಬಗ್ಗೆ. ಅಡ್ಡಿಲ್ಲ, ಪರವಾಗಿಲ್ಲ ಅನ್ನೋ ಮಾತು ಅವರು ಹೇಳಿದರು. ಹೀಗಾಗಿ ಗ್ರೀನ್ ಈಗ ಮೊದಲಿನ ಬೀಜೋಪಚಾರದಿಂದ ಲಾಸ್ಟ್ವರೆಗೆ ಏನೇನು ಮಾಡಿದ್ರಿ? ಪ್ರಾಡಕ್ಟನ್ನು ಯಾವ್ಯಾವ್ದನ್ನು ಯೂಸ್ ಮಾಡಿ ಬಳಸಿದ ವಿಧಾನ? ಫಸ್ಟಿಗೆ ಭೂಮಿಗೆ ಇದು ಭೂಮಿ ಪವರನ್ನು ಹಾಕಿದ್ದೀವಿ. ಸಸಿ ನಾಟಿ ಮಾಡ್ಬೇಕಾರೆ ಆಮೇಲೆ ಈ ಇದು ವೈರಸ್ ಇದಾಗಂಗೆ ಈ ಫಂಗ ವೈರಸ್ ಹೊಡೆದ್ರಿ. ಸ್ಪ್ರೇ ಕೊಟ್ಟಿವಿ. ಆಮೇಲೆ ಜೀವಾಮೃತ ಏನಾರ ಮಾಡಿದ್ರ? ಜೀವಾಮೃತ ಮತ್ತು ಈ ಭೂಮಿ ಪವರು ಮತ್ತು ಈ ಫಂಗ ಇಟ್ಟು ಅದನ್ನೆಲ್ಲ ಇದು ಮಾಡಿ ಜೀವಾಮೃತಲ್ಲಿ ಮಿಕ್ಸ್ ಮಾಡಿ ಅದನ್ನೆಲ್ಲ ಹಾಕಿದ್ದೀವಿ. ಅಡ್ಡಿಲ್ಲ, ಚೆನ್ನಾಗಿ ಹಂತವಾಗಿ ಚೆನ್ನಾಗಿ ಬಂತಿದ್ದು. ಏನೇನಾಗಿದೆ ಸ್ವಲ್ಪ ತೋರಿಸಿ. ಬಳ್ಳಿ ಹೂವು ಹೋಗಿದೆ. ಈಗ ಹೂವು ಒಂದು ಬಳ್ಳಿ ನಾವು ಇದರಲ್ಲಿ ಹೆಚ್ಚು ಕಮ್ಮಿ 200 ಬಳ್ಳಿಯನ್ನು ನಾಟಿ ಮಾಡಿದ್ದೇವೆ ನಾವು. 200 ಸಸಿ ನಾಟಿ ಮಾಡಿದಾಗ ಅದು ಒಂದು ಬಳ್ಳಿಗೆ ನಾವು 160 ರಿಂದ 170 ಕ್ರಾಸಿಂಗ್ ಮಾಡಿದ್ದೇವೆ ನಾವು ಕಾಯಿ ಬರೋಕ್ಕೆ. ಅದರಲ್ಲಿ ಹೆಚ್ಚು ಕಮ್ಮಿ ನಮಗೆ 50% ಸಕ್ಸಸ್ ಆಗತಿ ಅಂತ ಹೇಳಿದರು. ಆದರೆ ನಮಗೆ ಹೆಚ್ಚು ಕಮ್ಮಿ 70% ಸಕ್ಸಸ್ ಆಗತ್ತೆ. ಇದರಲ್ಲಿ ಇನ್ನು 25% ಅನಿವಾರ್ಯ, ಅದು ಯಾವುದು ಏನು ಮಾಡಿದರು ಆಗಲ್ಲ, ಅದು ಸಣ್ಣಕ್ಕೆ ಬರ್ತೈತಿ. ಅದಕ್ಕೆ ಯಾಕಂದರೆ ಗ್ರೋತ್ವಾಗಿ ಬರೋಕ್ಕೆ ಅದಕ್ಕೆ ಆಹಾರ ತೊಗೊಳಕ್ಕೆ ಆಗಲ್ಲ. ಫಸ್ಟಿಗೆ ನಾವು ಕೊಟ್ಟಿರ್ತೇವಲ್ಲ ಅದು ಆಹಾರ ತೊಗೊಂಡಿರ್ತೈತಿ, ಕೊನೆಗೆ ತೊಗೊಳಕ್ಕೆ ಆಗಲ್ಲ ಅದು. ಹಂಗಾಗಿ ಅನಿವಾರ್ಯ 25% ಅದು ಇದಾಗಿದೆ. 75% ನಮಗೆ ಸಬ್ಸೆಂಟಾಗಿ ಬಂತು ಅಂತ ಅನಿಸ್ತು. ಆದರೆ ನೀವೀಗ ಮಿಕ್ಕಿದ ರೈತರಿಗೆ ಏನು ಸಂದೇಶ ಕೊಡ್ತೀರಿ? ರೈತರು ಸಾಮಾನ್ಯವಾಗಿ ಬಂದು ನೋಡಿದವರಿಗೆಲ್ಲ ನಾವು ಮಾಹಿತಿ ಕೇಳ್ತಾರೆ, ಏನಿದು ಏನು ಹಿಂಗೆಲ್ಲ ಚೆನ್ನಾಗಿ ಬಂದತಿ ಏನು ಅಂದರೆ ಈ ಥರ ಎಲ್ಲ ಹಿಂಗೆ ಗ್ರೀನ್ ಪ್ಲಾಂಟ್ ನೇರ್ದು ಹಿಂಗೆಲ್ಲ ಅಂತಂದು ತೋರಿಸಿದ್ವಿ. ಅವ್ರಿಗೆ ಮಾಹಿತಿ ಕೊಟ್ಟಿವಿ, ಪರವಾಗಿಲ್ಲ ಅನ್ನೋ ಮಾತು ಹೇಳಿದ್ದಾರೆ. ಅವರು ಮಾಡಬೇಕು ಇದನ್ನು ಅನ್ನೋ ಮಾತು ಹೇಳಿದ್ದಾರೆ. ಇಲ್ಲಿ ಎಷ್ಟು ಜನ ಪಾಲಿಯೋಸ್ ಮಾಡಿದ್ದಾರೆ? ಇಲ್ಲಿ ನಾವು 2 ಜನ ಮಾಡ್ಯಾವಲ್ಲ ಶಿಕ್ಕ. ಅವರು ಕೆನರಾ ಬ್ಯಾಂಕ್ ಮ್ಯಾನೇಜರ್ ಒಬ್ರು ಇದ್ದಾರೆ, ಅವರೊಂದು ಪಾಲಿಯೋಸ್ ಮಾಡ್ಯಾರ. ಅವರು ಬಳಸ್ಯಾರ? ಅವರು ಇದನ್ನೇ ಬಳಸಿದ್ದಾರೆ. ಅವ್ರದ್ದು ಹೇಗಿದೆ? ಅವ್ರದ್ದು ನಮ್ಮದು ಅವ್ರದ್ದು ಸೇಮ್ ಇದೆ. ಕೆಲಸನೂ ಅದೇ ಥರ, ನಾವೇನು ಬಳಸಿದ್ದೋ ಅವರು ಅದನ್ನೇ ಬಳಸ್ಯಾರ. ಹಂಗಾಗಿ ಅವ್ರದಕ್ಕೂ ನಮ್ಮದಕ್ಕೂ ಏನು ವ್ಯತ್ಯಾಸ ಏನಿಲ್ಲ. ಚೆನ್ನಾಗಿ ಬಂದೈತೆ. ಆಯಿತು. ಇನ್ನು ಮುಂದೇನು ನಮ್ಮ ಗ್ರೀನ್ ಪ್ಲಾಂಟ್ ಜನ್ಮಭೂಮಿ ಅಭಿಯಾನದಲ್ಲಿ ನೀವು ಕೈ ಜೋಡಿಸಿ ಈಗ ರೈತರನ್ನು ಈ ರೈತರಿಗೆ ಅವೇರ್ನೆಸ್ ಮಾಡಿ
ಇದರ ಒಟ್ಟಾಗಿ ಬೆಳೆಯೋಣ ಅಂತ ಹೇಳ್ತಾ ಧನ್ಯವಾದಗಳು ಸರ್. ಸರ್ ಥ್ಯಾಂಕ್ ಯು, ಧನ್ಯವಾದ.